Dr. Kolhapuri presents Tejagiana Advanced Electro Homeo and Capping Care Center. We treat hair problems, pies, stomach related problems, sugar, BP, hyperacidity, urinary stones, weight loss, back pain in our electro homeo methods. For more information, Dr. A.B. Kolhapuri, Adisolavadi, Station, Radhanagari, District Kolhapur. Contact number 9421-841-007. ನಮಸ್ಕಾರ ಸಾಮ್ ಟಿವಿ ವೀಕ್ಷಕರಿಗೆಲ್ಲ ಇಂದಿನ ಸುದ್ದಿ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು ಅಪೂರ್ವ. ನಮಸ್ಕಾರ ತಮಗೆಲ್ಲ. ಸಂಡೇ ಒಂದು ಸ್ಪೆಷಲ್ ರಿಪೋರ್ಟ್ ನಲ್ಲಿ ನಾವು ಚಳಿಗಾಲದ ಅಧಿವೇಶನದಲ್ಲಿ ಏನೇನು ನಡೀತಾ ಇದೆ, ನವದೆಹಲಿಯಲ್ಲಿ ನಡೆಯುತ್ತಿರುವ ಒಂದು ಅಧಿವೇಶನದಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ ವಿಂಟರ್ ಸೆಷನ್ ಅಂತ ನಾವು ಕರಿತೀವಿ. ಚಳಿಗಾಲದ ಅಧಿವೇಶನದಲ್ಲಿ ಏನೇನು ನಡೀತಾ ಇದೆ ರಾಜ್ಯಸಭೆಯಲ್ಲಿ, ಆಮೇಲೆ ಲೋಕಸಭೆಯಲ್ಲಿ ಏನೇನು ನಡೀತಾ ಇದೆ ಅನ್ನೋದರ ಒಂದು ವರದಿಗೆ ನಾವು ಒಂದು ವಿಶೇಷ ವರದಿ ನಾನು ಇವತ್ತು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ವೀಕ್ಷಕರಿಗೆ ನಮಗೆಲ್ಲ ಗೊತ್ತಿರುವ ಹಾಗೆ ಸಂಸತ್ನಲ್ಲಿ ಅದು ಲೋಕಸಭೆ ಆಗಿರಬಹುದು ಅಥವಾ ರಾಜ್ಯಸಭೆ ಆಗಿರಬಹುದು, ಮಲ್ಲಿಕಾರ್ಜುನ ಖರ್ಗೆ ಎಲ್ಲಿರ್ತಾರೋ ಅಲ್ಲಿ ಒಂದು ಆ ಭವನದ ಆ ಸನ್ನಿವೇಶಗಳ ಒಂದು ವಾತಾವರಣವೇ ಬೇರೆಯಾಗಿರುತ್ತೆ. ಯಾಕಂದ್ರೆ ಸಂಸತ್ನಲ್ಲಿ ಈವರೆಗೆ ಮೋದಿ ಸರ್ಕಾರ ಬಿಜೆಪಿ ಸರ್ಕಾರ ಒಂದಾಗಿದ್ದರಿಂದ ಇನ್ ಕೇಸ್ ಬಿಜೆಪಿ ಸರ್ಕಾರದ ಬಗ್ಗೆ ವಿರೋಧ ಪಕ್ಷದವರಲ್ಲಿ ಯಾರಾದರೂ ಮಾತಾಡ್ತಾ ಇದ್ರೆ ಒಂದು ಮಲ್ಲಿಕಾರ್ಜುನ ಖರ್ಗೆ ಅವರು, ಇನ್ನೊಂದು ಸಂಜಯ್ ಸಿಂಗ್ ಅವರು. ಈ ಎರಡು ಜನರನ್ನ ಬಿಟ್ರೆ ಬಿಜೆಪಿ ಸರ್ಕಾರದ ವಿರುದ್ಧ ಯಾರು ಧೈರ್ಯವಾಗಿ ಮಾತಾಡಕ್ಕೆ ಹೋಗಲ್ಲ. ಅಷ್ಟೇ ಯಾಕೆ ಸಂಸತ್ನಲ್ಲಿ ಏನಾಗುತ್ತೆ ಅಂದ್ರೆ ಈ ವಿರೋಧ ಪಕ್ಷದ ನಾಯಕರೆಲ್ಲ ಮಾತಾಡುವಾಗ ಬಿಜೆಪಿ ಪಕ್ಷದ ಸಂಸದರು ಮೆಂಬರ್ ಆಫ್ ದಿ ಪಾರ್ಲಿಮೆಂಟ್ ಫ್ರಮ್ ದಿ ಬಿಜೆಪಿ ಪಾರ್ಟಿ ಅವರು ಏನ್ ಮಾಡ್ತಾರೆ ಅಂದ್ರೆ ಕುದ್ರ ಮಾಡ್ತಾರೆ. ಈ ವಿರೋಧ ಪಕ್ಷದವರಿಗೆ ಯಾವುದೇ ಒಂದು ಮಾತಾಡಕ್ಕೆ ಅವಕಾಶ ಕೊಡೋದಿಲ್ಲ, ಗಲಾಟೆ ಮಾಡೋದು. ಇಂತಹ ಒಂದು ಕೆಲವೊಂದು ಸನ್ನಿವೇಶಗಳನ್ನ ಈ ಕಳೆದ 10 ವರ್ಷಗಳಿಂದ ನಾವು ಈ ಒಂದು ಪಾರ್ಲಿಮೆಂಟ್ ನಲ್ಲಿ ನೋಡ್ತಾ ಬಂದಿದ್ವಿ. ಆದಾಗ್ಯೂ ಕೂಡ ನಿನ್ನೆ ಮೊನ್ನೆ ನಡೆದಂತ ಒಂದು ಘಟನೆ ನಾನು ಪ್ರಸ್ತುತ ಮಾಡ್ತೀನಿ, ಪ್ರೆಸೆಂಟ್ ಮಾಡ್ತೀನಿ. ಏನಾಯ್ತಂದ್ರೆ ಅಧಿವೇಶನ ನಡೆದಾಗ ಕಲಾಪ ಪ್ರಾರಂಭವಾಗಿರುತ್ತೆ. ಕಲಾಪ ಪ್ರಾರಂಭವಾದಾಗ ಸಂಜಯ್ ಸಿಂಗ್ ಅವರು ಮಾತನಾಡಲಿಕ್ಕೆ ಹೋಗ್ತಾರೆ. ಆವಾಗ ಈ ಬಿಜೆಪಿ ಪಕ್ಷದ ಮೆಂಬರ್ಸ್ ಆಫ್ ದಿ ಪಾರ್ಲಿಮೆಂಟ್ ಫ್ರಮ್ ದಿ ಬಿಜೆಪಿ ಪಾರ್ಟಿ ಏನ್ ಮಾಡ್ತಾರೆ ಅಂದ್ರೆ ಸಂಜಯ್ ಸಿಂಗ್ ಅವರು ಮಾತನಾಡುವುದನ್ನ ಮಾತನಾಡೋದಕ್ಕೆ ಅವರು ಅಡಚಣೆ ತಡೆಯನ್ನು ಕೊಡ್ತಾರೆ. ಅಂದ್ರೆ ಬೈ ವೇ ಆಫ್ ಡಿಸ್ಟರ್ಬಿಂಗ್ ನೈಸ್ ಡಿಸ್ಟರ್ಬೆನ್ಸ್ ಅನ್ನು ಮಾಡಿಬಿಟ್ಟು ಅವರು ಮಾತನಾಡದಾಗಿ ನೋಡ್ತಾರೆ. ಹಾಗಾದ್ರೆ ಆ ಒಂದು ಸಣ್ಣ ಕ್ಲಿಪ್ಪನ್ನು ನಾನು ತೋರಿಸ್ತೀನಿ ನೋಡಿ. ಯಾವ ರೀತಿಯಲ್ಲಿ ಬಿಜೆಪಿ ಅವರು ಒಬ್ಬ ವಿರೋಧ ಪಕ್ಷದ ನಾಯಕನಿಗೆ ಮಾತನಾಡೋಕೆ ಅವಕಾಶ ನಿನ್ನೆ ಕೊಡೋದಿಲ್ಲ. ಜಸ್ಟ್ ಸ್ಟೇ ವಿತ್ ದಿಸ್ ಕ್ಲಿಪ್. इस बहुत ही महत्वपूर्ण विषय पे मुझे अपनी बात कहने का मौका दिया. मान्यवर, पिछले कुछ वर्षों में जिस तरह से जांच एजेंसियों का दुरुपयोग विपक्ष के नेताओं के खिलाफ हुआ है, इससे यह साफ लगता है कि इनको देश के लोग शुरू कर दिया. यह सरकार का चरित्र है. बाहर भी नहीं बोलने देते, यहां भी नहीं बोलने देते आप लोग. ऑनरेबल मेंबर सर प्लीज, मान्यवर हैव योर से. नो वन शुड बी ऑन द चेयर. मान्यवर एक्सेप्ट द वन स्पीकिंग. मान्यवर, ईडी का इस्तेमाल करके पिछले 8 वर्षों में 3000 छापे विपक्ष के नेताओं पर मारे गए और मात्र 23 लोगों को ईडी कन्विक्ट कर पाई, मात्र 0.5%. सर ये बिल्कुल ठीक बात नहीं है. सर ऑनरेबल मेंबर्स, वन ऑफ द मेंबर्स इज ओल्ड. Honorable members, please. मैं ये कह रहा हूँ सर, please. ये ईडी फर्स्ट 20,000 करोड़ का घोटाला करने वाले नीरव मोदी के खिलाफ क्यों चुप रहती है? Take your shit. ये ईडी 20,000 करोड़ ऐसे ही बोलूं बगैर पेपर के बोलूं. अब इसी में अगर नो पॉइंट इन जीरो. सर यहाँ इस सदन में प्रियंका चतुर्वेदी जी मौजूद है, उनके जवाब में सरकार ने ये बताया कि 3000 छापे ईडी के द्वारा मारे गए और मात्र 23 लोगों को कन्विक्ट किया गया. मेरा इनसे सवाल यह है कि ये ईडी और सीबीआई 20,000 करोड़ के लुटेरे नीरव मोदी पे कार्रवाई नहीं करती, विजय माल्या पे कार्रवाई नहीं करती, नितिन संदेशराम पे कार्रवाई नहीं करती, ललित मोदी पे कार्रवाई नहीं करती.
रेड्डी ब्रदर्स पे कार्रवाई नहीं करती, येदुरप्पा पे कार्रवाई नहीं करती, व्यापम घोटाले पे कार्रवाई नहीं करती, जितने भ्रष्टाचारी आपसे जुड़े हुए हैं उन पे कार्रवाई नहीं करते। संजय रावत जी यहाँ बैठे 100 दिन जेल में रहे, मनीष सिसोदिया के घर पे आपने 14 घंटे छापेमारी की, सत्येन जैन को आपने जेल में रखा है, अरविंद केजरीवाल पे छापे मारते हैं, सारे मंत्रियों पे छापे मारते हैं, बंद करके सबको जेल में डाल दीजिए। दादागिरी से अगर देश चलाना चाहते हैं, तानाशाही से चलाना चाहते हैं, सबको जेल में डाल दीजिए सर, बंद कर दीजिए विपक्ष। 100 दिन रखे हैं सर संजय रावत। मुझे स्पीकर कूड़ा ಏನಾಗ್ತದಂದ್ರೆ ಈ ಒಂದು ಸನ್ನಿವೇಶವನ್ನ ನೋಡಿಬಿಟ್ಟು ಸ್ಪೀಕರ್ ಅವರು ಒಂದು ಮೆಂಬರ್ಸ್ ಆಫ್ ದಿ ಪಾರ್ಲಿಮೆಂಟ್ ಫ್ರಮ್ ಬೋತ್ ಪಾರ್ಟೀಸ್ ಆಮೇಲೆ ಅಪೋಸಿಷನ್ ಆಮೇಲೆ ರೂಲಿಂಗ್ ಎರಡೂ ಒಂದು ಸದಸ್ಯರಿಗೆ ಎರಡೂ ಪಕ್ಷದ ಸದಸ್ಯರಿಗೆ ಏನಾಗ್ತಾರೆ ಅಂದ್ರೆ ನೀವು ಸಭೆಯಲ್ಲಿ ಕಲಾಪ ನಡೆದಾಗ ಬರೀ ಮಾತನಾಡಿ ಕೇಳಬೇಡಿ. ಮಾತನಾಡುವುದರಿಂದ ಏನಾಗುತ್ತೆ ಅಂದ್ರೆ ಈ ಒಂದು ನಾವು ಕಲಾಪಗಳ ಸಮಯವನ್ನು ಬರ್ಬಾದ್ ಮಾಡಿದಂಗೆ ಆಗುತ್ತೆ, ವೇಸ್ಟ್ ಮಾಡಿದಂಗೆ. ಅದಕ್ಕೆ ನೀವು ಏನೇ ಇಲ್ಲಿ ಪ್ರೆಸೆಂಟ್ ಮಾಡಬೇಕಿದ್ರೆ ಯು ಮಸ್ಟ್ ಕಮ್ ವಿತ್ ಯುವರ್ ಪ್ರೆಸೆಂಟೇಶನ್ ವಿತ್ ಎವಿಡೆನ್ಸಸ್, ಯು ಮಸ್ಟ್ ಪ್ರೆಸೆಂಟ್ ಯುವರ್ ನಾವು ಏನಂತೀವಿ ಅಂದ್ರೆ ನೀವು ಯಾವುದೇ ಒಂದು ಈ ಕಲಾಪದಲ್ಲಿ ಭಾಗವಹಿಸುವಾಗ ನಿಮ್ದು ಯಾವುದೇ ಒಂದು ವಿಷಯವನ್ನು ಸಬ್ಜೆಕ್ಟ್ ಅನ್ನ ಪ್ರೆಸೆಂಟ್ ಮಾಡಬೇಕಿದ್ರೆ ಯು ಕಮ್ ವಿತ್ ಎವಿಡೆನ್ಸ್ ಇದ್ರೆ ನಾವು ಈ ಒಂದು ರೆಕಾರ್ಡಿಂಗ್ ಅನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಸ್ಪೀಕರ್ ಅವರು. ಅವ್ರೇನ್ ಹೇಳಿದಾರೆ ಕೇಳೋಣ ಬನ್ನಿ ನೋಡಿ ಇಲ್ಲಿ ಇರಬೇಕು. And I'm using the word with sense of responsibility. Take your seat. Honorable members, when a very distinguished member of this house, while giving his input, referred to a communication written by the Honorable Chief Minister to the Honorable Prime Minister, I directed the Honorable member to put that on table of the house. Why I did it? Because in this house, we cannot allow any member to give out facts that are not substantiated, and that constitutes a very serious breach of privilege. I am very particular about it, whether it is this side or this side. Anything being spoken in this house cannot be in figure. It has to be indicated with precision, with sanctity, and with ownership. And that is why, to a very distinguished member, where it was not required, I wanted that practice to be there, that if a chief minister of a state has sent a communication to the Honorable Prime Minister and details are not made available, that should be on record. That will be shared with the members. So the Honorable Member can make his input. But while making the input, it has not to be a speech. The Honorable Member must focus on actual figures, and I will call upon the Honorable Member to put the relevant record on the table of the House. If the record is not there, I may seek guidance from the Honorable Members. That will be breach of privilege of this House. Because this House, one second, this, number one. Number two, this House has to be a platform of putting across everything that concerns the public at large. Any expression cannot be controlled here. The only controlling factor is we have to believe in sanctity of the document. A newspaper report, an opinion given by someone is absolutely of no consequence. What I need is legally admissible documentation must be the premise for making an allegation. Honorable Member. ಇವಾಗ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಎಲ್ಲ ಒಂದು ಏನೇನು ಸಬ್ಜೆಕ್ಟ್ಗಳು ವಿಷಯಗಳೆಲ್ಲ ಪ್ರಕಟಿಪದನ್ನೆಲ್ಲ ನಾವು ಕಲೆಕ್ಟ್ ಸಂಗ್ರಹ ಮಾಡಬೇಕಾಗುತ್ತೆ. ಆಮೇಲೆ ಸುತ್ತ ಪ್ರಧಾನಮಂತ್ರಿಗಳು ಅನೇಕ ಮಾಹಿತಿಗಳನ್ನ ಮುಂದೆ ವಚನಗಳನ್ನ ಜನರಿಗೆ ನೀಡುತ್ತಾರೆ. ಉದಾಹರಣೆ ಹೇಳಬೇಕಂದ್ರೆ 15 ಲಕ್ಷ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಮಾಡ್ತೀನಿ ಅನ್ನುವಂಥದ್ದಾಯಿತು. ಆಮೇಲೆ ನೀರವ್ ಮೋದಿ ಅವರು ತೆಗೆದುಕೊಂಡು ಸುಮಾರು ಕೋಟಿಗಟ್ಟಲೆ ದುಡ್ಡನ್ನು ತೆಗೆದುಕೊಂಡು ಫಾರಿನ್ ಹೋದಂತ ಈ ಎಲ್ಲ ವಿಷಯಗಳನ್ನ ಮೋದಿಯವರು ಅನೇಕ ಕಡೆ ಪ್ರಧಾನಮಂತ್ರಿಗಳು ಅನೇಕ ಕಡೆ ಹೇಳುತ್ತಾರೆ. ಇವೆಲ್ಲವನ್ನ ನಾವೇನ್ ಮಾಡ್ತಿದ್ದೇವೆ ವಿರೋಧ ಪಕ್ಷದವರು, ಇಟ್ ಇಸ್ ಅ ಸ್ಯಾಂಕ್ಟಿಟಿ ಫ್ರಮ್ ದಿ ಗವರ್ಮೆಂಟ್ ಅನ್ನುವಂಥದ್ದು ಒಂದು ಲೆಕ್ಕಾಚಾರದಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ. ಅದಕ್ಕಾಗಿ ಇಂಥ ಸಂದರ್ಭದಲ್ಲಿ ನಾವು ಯಾವುದೇ ರೀತಿಯಾದಂತಹ ಒಂದು ಎವಿಡೆನ್ಸ್ ಅನ್ನ ಕೊಡಕ್ ಆಗುವುದಿಲ್ಲ. ಯಾಕಂದ್ರೆ ಪ್ರಧಾನಮಂತ್ರಿ ಸುಧಾ ಖುದ್ದಾಗಿ ಪ್ರಧಾನಮಂತ್ರಿಗಳು ಅನೇಕ ಆಶ್ವಾಸನೆಗಳನ್ನು ಜನರಿಗೆ ನೀಡುತ್ತಾರೆ ಅಥವಾ ಮಾಧ್ಯಮದಲ್ಲಿ ಭಾಷಣದಲ್ಲಿ ನೀಡುತ್ತಾರೆ, ಅವುಗಳನ್ನ ನಾವು ಎವಿಡೆನ್ಸ್ ಅನ್ನು ಕೊಡಕ್ ಆಗೋದಿಲ್ಲ. ಅದಕ್ಕಾಗಿ ನೀವು ಈ ಎವಿಡೆನ್ಸ್ ಅನ್ನ ಯಾವುದೇ ರೀತಿಯಾದಂತಹ ಎವಿಡೆನ್ಸ್ ಅನ್ನ ಟೇಕ್ಸ್ ಟೈಮ್ ಅಂತ ಹೇಳ್ತಾರೆ. ಹಾಗಾದ್ರೆ ಮಲ್ಲಿಕಾರ್ಜುನ್ ಅವರು
ಸ್ಪೀಕರ್ ಅವರಿಗೆ ಕೊಟ್ಟಂತ ಉತ್ತರವನ್ನ ನೋಡಿ ಸ್ವತಃ ಸ್ಪೀಕರ್ ಅವರೇ ಸುಮ್ಮನಾಗುವಂತ ಕೆಳಗೆ ತಲೆ ಹಾಕುವಂತ ಸ್ಥಿತಿ ಬಂದಿದೆ. ಅದರ ಒಂದು ಕ್ಲಿಪ್ ಅನ್ನ ನಾನು ಹಾಕ್ತೀನಿ ಇಲ್ಲಿ. बहुत अच्छी बात आपने कही सर, बहुत ही अच्छी बात आपने कही सर. एक मिनट बोलने दी सर, एक मिनट बोलने दी सर. प्रियंका चतुर्वेदी वन सेकंड इस सदन की मांग. वन सेकंड, वन सेकंड, वन सेकंड सर प्लीज मुझे. वन सेकंड, वन सेकंड, वन सेकंड सर. डोंट शो अप पेपर लाइक दिस. नहीं सर, इफ नो नो लेट अस नो सर. ऐसे बोल दे, अदरवाइज वी विल बी एंगेजिंग एंड एंड ऑनरेबल मेंबर्स, लीडर ऑफ द हाउस, लीडर ऑफ द पोजिशन. सर धन्यवाद, आपने मुझे दो बात कहने के लिए परमिशन दी. जो इस सदन में जो आपने कही कि फैक्ट्स, फिगर्स और ऑथेंटिसिटी के साथ बात करना चाहिए. सर जो भी सदस्य यहाँ पर बात करते हैं वो या तो अनस्टार्ट क्वेश्चन से जो रिप्लाई मिलते हैं या स्टार्ट क्वेश्चन से जो रिप्लाई मिलते हैं उस आधार पर भी बात करते हैं. और मीडिया जनरल आप उसको मानो या न मानो, आप उसको कह सकते हैं कि ये ठीक नहीं, लेकिन हमको कभी मीडिया का भी फिगर्स लेना पड़ता है, जर्नलिस्ट जो आर्टिकल लिखते हैं वो भी लेना पड़ता है, कभी सदन में अनस्टार्ट क्वेश्चंस के रिप्लाई आते वो लेना पड़ता है या स्टार्ट क्वेश्चंस के रिप्लाई वो देते वो लेना पड़ता है. उसके अलावा जो प्राइम मिनिस्टर बाहर बयान देते हैं वो एक बहुत बड़े आदमी होते हैं. 2 करोड़ नौकरियां देने का अगर हम बोले तो आप बोलेंगे ऑथेंटिसिटी क्या. 15 लाख का अगर हम कुछ बोलेंगे आप बोलेंगे ऑथेंटिसिटी का. अरे ये तो जबान से निकली हुई है, प्राइम मिनिस्टर के जो जबान से निकलती है हम ये समझते हैं ये उनकी ऑथेंटिसिटी है, उनके फिगर्स करेक्ट है, उस आधार पर ही हम उठाते हैं. तो इसीलिए कृपया करके आप हर बात को ये कहना चाहिए. प्रजाप्रभुत्व नम देश प्रजाप्रभुत्व तलबायदी बुनियादी नड़ीता है. अंतरलो कड़े बीजेपी त्याग्रवाद मुखवान तोरस्ता है बता है. या उद्देश मनुष्य उद्देश चलते देश चला नड़ीत बट ಇವತ್ತು ನಡೆಯುವಂತಹ ನಾವು ಕೆಲವೊಂದು ರಾಜ್ಯದಲ್ಲಿ ಆಯ್ತು ಎಲ್ಲೆಲ್ಲಿ ಬಿಜೆಪಿ ಸರ್ಕಾರ ಬೆಳೆದಿದೆ ಅಲ್ಲಿ ಅನೇಕ ಐದುಗಾರವಾದಂತಹ ಘಟನೆಗಳು ನಡೀತಾ ಇದೆ. ಯಾಕೂ ಗೊತ್ತಿಲ್ಲ ಈ ಸರ್ಕಾರದ ಸದುದ್ದೇಶಗಳೇನು ದುರುದ್ದೇಶಗಳೇನು ಎಂಬುದು ಕೂಡ ಜನರಿಗೆ ಇನ್ನು ಗೊತ್ತಾಗ್ತಾ ಇಲ್ಲ. ಮೊನ್ನೆ ಮೊನ್ನೆ ತಾನೆ ನಡೆದಂತಹ ಒಂದು ಗುಜರಾತ್ ಚುನಾವಣೆಯನ್ನು ತಗೊಳ್ಳಿ. ಏನಾಗಿದೆ ಅಂದ್ರೆ ಈ ಇವಿಎಂ ಈ ಮಷಿನ್ ಎಲ್ಲ ಏನು ಬಂದಿದೆ ನೋಡಿ, ಈ ಮಷಿನ್ ಇಂದ ಈ ಬಿಜೆಪಿ ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ. ಎಲ್ಲ 2 ನಂಬರ್ ಕೆಲಸ ಮಾಡ್ತಾ ಇದ್ರೆ ಅನ್ನುವಂತ ಒಂದು ಎಲಿಗೇಷನ್ ಸಾರ್ವಜನಿಕರಿಂದ ವ್ಯಕ್ತವಾಗ್ತಾ ಇದೆ. ಅಷ್ಟೇ ಅಲ್ಲ, ಈ ಒಂದು ವ್ಯವಸ್ಥೆ ಈ ಇವಿಎಂ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅನ್ನೋದು ಏನಿರೋದು, ಯಾವ ದೇಶ ಇವಿಎಂ ಅನ್ನ ಕಂಡುಹಿಡಿತು ಅದೇ ದೇಶದಲ್ಲಿ ಇದು ಸದ್ಯಕ್ಕೆ ಅವರೇ ಬಳಸ್ತಾ ಇಲ್ಲ. ಹಾಗಾದ್ರೆ ನಮ್ಮ ದೇಶದಲ್ಲಿ ಯಾಕೆ ಬಳಸು? ಕೆಲವರು ನನ್ನ ಸಂದರ್ಶನದಲ್ಲಿ ನಾನು ಕೆಲವರು ಕೇಳಿದೆ, ನಾನು ನೋಡ್ರಪ್ಪ ಈ ಜಗತ್ತಿನ ಯಾವ ದೇಶದಲ್ಲೂ ಕೂಡ ಇವಿಎಂ ಮಷಿನ್ಗೆ ಪ್ರೆಫರೆನ್ಸ್ ಕೊಡೋದಿಲ್ಲ. ಸ್ವತಃ ಯಾವ ದೇಶ ಯಾವ ಕಂಟ್ರಿ ಈ ಒಂದು ಇವಿಎಂ ಎಲೆಕ್ಟ್ರಿಕಲ್ ವೋಟಿಂಗ್ ಮಷಿನ್ ಅನ್ನ ಪ್ರೊಡಕ್ಷನ್ ಮಾಡಿತು ಕಂಡುಹಿಡಿತು ಅಂತ ಅದೇ ದೇಶ ಬಳಸ್ತಾ ಇದ್ವಿ. ಆದರೆ ನಮ್ಮಲ್ಲಿ ಹಾಕಿ ನಾವೇನಂತ ಸುಧಾರಣೆ ಸುಧಾರಿಸಿದ ಅತಿ ಡೆವಲಪ್ಡ್ ಕಂಟ್ರಿನ ನಾವು ಡೆವಲಪ್ಡ್ ಮೈಂಡ್ಸ್ ಅನ್ನೋದು ಅಂದ್ರೆ ಯಾಕೆ ಅಂದಾಗ ಕೆಲವರು ಹೇಳಿದ್ರು ಇಲ್ಲ ಸರ್ ನಮ್ಮಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ, ನಮಗಿಂತ ಜಾಸ್ತಿ ಚೀನಾ ಇದೆ 140 ಕ್ರೋರ್ ಜನಸಂಖ್ಯೆ ಅವರು ಕೂಡ ಮಾಡ್ತಾ ಇಲ್ಲ. ನಾವ್ ಯಾಕೆ ನಮ್ಮಲ್ಲಿ ಯಾಕೆ ಇವಿಎಂ ಮಿಷನ್ಗೆ ಅದು ಎಸ್ಪೆಷಲಿ ಈ ಒಂದು ಬಿಜೆಪಿ ಸರ್ಕಾರ ಬಂದಾಗ ಎಸ್ಪೆಷಲಿ ನಾನು ಇನ್ನೊಂದು ಹೇಳ್ಬೇಕಂದ್ರೆ ಈ ಮೋದಿ ಸರ್ಕಾರ ಬಂದಾಗಿದ್ದರಿಂದ ಇವಿಎಂ ಮಿಷನ್ಗಳಿಗೆ ಯಾಕೆ ಇಷ್ಟು ಪ್ರಾತಿನಿಧ್ಯ ಅನ್ನೋದು ಗೊತ್ತಾಗ್ತಿಲ್ಲ. ಸೊ ನಾನು ಈ ಒಂದು ಸ್ಪೆಷಲ್ ರಿಪೋರ್ಟ್ ಕಾರ್ಯಕ್ರಮವನ್ನು ಮುಗಿಸ್ತೀನಿ, ಮತ್ತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ, ಥ್ಯಾಂಕ್ ಯು. ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಥ್ಯಾಂಕ್ ಯು.